ಹದಿನೆಂಟನೆಯ ವಯೋಮಾನದ ಪ್ರಾಯೋಗಿಕ ಸಾವು ಭವಸಾಗರ ಪ್ರಮುಖ ಸಮಸ್ಯೆಗಳ ಪ್ರಯೋಗಗಳು. ಸಾವಿನ ವಿರುದ್ಧ ಕಿಡಿಕಾರುತ್ತಾ ಬಡತನ, ಸಿರಿತನ, ನೋವು, ನಲಿವು, ಕಣ್ಣೀರು, ದುಃಖ, ಕಾಯಿಲೆ, ಕಸಾಲೆ, ರೋಗಿಗಳು, ಭಿಕ್ಷುಕರು, ಅನಾಥರು, ಕುರುಡರು, ಕುಂಟರು, ಜಗಳ, ಶೋಷಣೆ, ಸ್ವಾರ್ಥ, ರಸ್ತೆ ಅಪಘಾತ, ಆಡಂಬರ, ಆತ್ಮಹತ್ಯೆ, ಅನೈತಿಕ ಸಂಬಂಧ, ಹೆರಿಗೆ ನೋವು, ತಾಯಿಯ ಪರಿಪಾಟಿಗಳು, ವೈಶ್ಯವಾಟಿಕೆ, ಜಾತಿ ಭೇದ, ವರ್ಣನೀತಿ, ಕೊಲೆ, ಕಳ್ಳತನ ಮೊದಲಾದವುಗಳ ಮೇಲೆ ಹಿಡಿತ ಸಾಧಿಸುತ್ತಾ ಹೊರಟ ಭಗವಾನ್ ಶ್ರೀ ಸರ್ವನಾಥರು ಅಥವಾ ಪ್ರೇಮ ಸಂಬಂಧಿ ಕ್ರಿಯೆಗಳಲ್ಲಿ ಘಾಟವಾಗಿ ಋಣವಾಗಿದ್ದ ಅವರಿಗೆ ಹಿಂದೂ ಧರ್ಮದಲ್ಲಿ ಮುಕ್ಕೋಟಿ ದೇವತೆಗಳ ದರ್ಶನವಾಯಿತು. ಇದಕ್ಕೆ ಕಾರಣ ಅವರು ತಾನು ವಿಶೇಷವಾಗಿ ಪ್ರೇಮಿಸುತ್ತಿದ್ದ ಪ್ರೇಯಸಿ ಉಮಾ, ಅವಳ ನೆನಪುಗಳು, ಅವಳ ಅತಿ ಮಧುರ ಸ್ಮರಣೆಗಳು. ಅವಳ ನೆನಪಿನಲ್ಲಿ ಆಧ್ಯಾತ್ಮಿಕ ಕಡೆಗೆ ಪ್ರಯಾಣಿಸಿದ ಅವರಿಗೆ ಮೊದಲಿಗೆ ಸಂತ ಶ್ರೀ ಸಾಕಿಬಾಬಾ ಅವರ ದರ್ಶನವಾಯಿತು. ತದನಂತರ ಶ್ರೀ ಗುರು ದತ್ತಾತ್ರೇಯ, ತದನಂತರ ಶ್ರೀ ಶಿವ, ಶ್ರೀ ದುರ್ಗಾದೇವಿ, ಇತರೆ ಮತ್ತೆ ಇತರರು. ಪ್ರಮುಖವಾಗಿ ಪ್ರಾಧಾನ್ಯವಾಗಿದ್ದ ಅವರಿಗೆ ಹಾಲಿವುಡ್ ಸಿನಿಮಾ ಗುರಿಯಲ್ಲಿ ಹಾಗೂ ಪ್ರೇಯಸಿ ಉಮಾಳ ಸ್ಮರಣೆಯಲ್ಲಿ ಆಧ್ಯಾತ್ಮಿಕ ಪ್ರಗತಿ ಹಿಂಬಡಿಸಿತು. ಅದರಿಂದ ಅನುಭವಿ ವ್ಯಕ್ತಿಯಾಗಿದ್ದರು. ಆತ್ಮ ಸಾಕ್ಷಾತ್ಕಾರವಾಯಿತು. ದೇವರೊಂದಿಗೆ ನೇರ ಸಂಪರ್ಕ ಪಡೆಯತೊಡಗಿದರು. ಅಷ್ಟು ಸಂಪರ್ಕ ಪಡೆದ ಭಗವಾನ್ ಸರ್ವನಾಥರಿಗೆ ಪ್ರಮುಖವಾಗಿ ಹಿಂದೂ ಮುಕ್ಕೋಟಿ ದೇವತೆಗಳಲ್ಲಿ ಶ್ರೀ ಶಿವ ಮೊದಲಿದರು. ತದನಂತರ ಶ್ರೀ ದುರ್ಗಾದೇವಿ, ನಾಗದೇವತೆ, ಶ್ರೀ ಚೌಡೇಶ್ವರಿ, ಶ್ರೀ ಭೂತರಾಯ, ಯಕ್ಷಿಣಿ, ಗಂಗೆ, ಪಾರ್ವತಿ ಇತರರು. ಅವುಗಳಲ್ಲಿ ಶ್ರೀ ಶಿವನ 24 ಗಣಗಳೇ ಹೇರಳವಾಗಿದ್ದವು. ಅವನ್ನು ಸ್ವತಃ ಅವರೇ ತನ್ನ ಆಧ್ಯಾತ್ಮಿಕ ಪ್ರಗತಿ ದೃಷ್ಟಿಯಿಂದಲೋ ಅಥವಾ ಜಗದ ವಾಸ್ತವ ಸ್ಥಿತಿಯನ್ನು ಬಯಲುಪಡಿಸುವುದಕ್ಕಾಗಿಯೂ ಅನುಗ್ರಹಿಸಿದ್ದರು. ಈ ಪೂರ್ವದಲ್ಲಿ ಪ್ರೇಮ ಸಂಬಂಧಿ ಕ್ರಿಯೆಗಳಲ್ಲಿ ಮುಳುಗಿದ್ದ ಭಗವಾನ್ ಸರ್ವನಾಥರಿಗೆ ಪ್ರೇಯಸಿ ಉಮಾದೇವಿಯ ಪಾರ್ವತೀದೇವಿ. ತರುವಾಯ ಅವಳು ಅವರಿಂದ ಮರೆಯಾಗಿ ಎಷ್ಟೋ ವರ್ಷಗಳಿಗೆ ಉಡುಪಿಯಿಂದ ಸುಮಾ, ಗಂಗಾದೇವಿ ಅನ್ನುವ ವಿವಾಹಿತೆಯ ಪರಿಚಯವಾಯಿತು. ಅದರಿಂದ ಗುರುಗಳ ಬದುಕು ಸಾರ್ಥಕತೆಯನ್ನು ಪಡೆಯಿತು. ಅವರಿಬ್ಬರ ಮತ್ತು ಗುರುಗಳ ನಡುವಣ ಅಪಾರ ಪ್ರೇಮಾಂಕುರವಾಯಿತು. ಹೀಗೆ ಅಪಾರ ಪ್ರೇಮಾಂಕುರವಾದ ಅವರ ಮತ್ತು ಉಡುಪಿಯ ಸುಮಾಳ ನಡುವಣ ಪ್ರೇಮ ಸಂಬಂಧ ಬಹುದಿನಗಳ ಕಾಲ ಉಳಿಯಲಿಲ್ಲ. ಅದು ಕೆಲವೇ ಕೆಲವು ದಿವಸಗಳಿಗೆ ಮುರಿದು ಬಿದ್ದಿತು. ಇದಕ್ಕೆ ಕಾರಣ ಗುರುಗಳೊಂದಿಗೆ ಸದಾ ಜತೆಯಾಗಿದ್ದ ಬಹುದೇವತೆಗಳ ತಿಂತಿನಿ, ದೇವಾನುದೇವತೆಗಳ ನೇರ್ಕ ಮಾರ್ಗದರ್ಶನ. ಹೀಗೆ ಕಾಲ ಉರುಳುತ್ತಲೇ ಗುರುಗಳು ಸ್ವತಃ ತಮಗೇ ತಿಳಿಯದಂತೆ ಯೋಗಿಶ್ರೀಯಾಗಿ ಬದುಕು ಮತ್ತೆ ವಿಶೇಷವಾಗಿ ಲೋಕ ಕಲ್ಯಾಣದತ್ತ ನಡೆಯಿತು. ಆಗ ಅವರ ಬದುಕಿಗೆ ಮತ್ತೆ ಸುಂದರ ತಿರುವುಗಳು ಸಿಕ್ಕತೊಡಗಿದ್ದವು. ಭಕ್ತ ಜನಗಳ ಸಮಸ್ಯೆ ಕೋಟೆಲೆಗಳನ್ನು ಪ್ರಾಯೋಗಿಕವಾಗಿ ಪ್ರಯೋಗಿಸತೊಡಗಿದ್ದರು. ಅಂತಹ ಪ್ರಾಯೋಗಿಕ ಪ್ರಮುಖ ಸಮಸ್ಯೆ ಕೋಟೆಲೆಗಳಲ್ಲಿ ಸಾವು, ಬಡತನ, ಸಿರಿತನ, ನೋವು, ನಲಿವು, ಕಣ್ಣೀರು, ದುಃಖ, ಕಾಯಿಲೆ, ಕಸಾಲೆ, ರೋಗಿಗಳು, ಭಿಕ್ಷಕರು, ಅನಾಥರು, ಕುರುಡರು, ಕುಂಟರು, ಜಗಳ, ಶೋಷಣೆ, ಸ್ವಾರ್ಥ, ರಸ್ತೆ ಅಪಘಾತ, ಆಡಂಬರ, ಆತ್ಮಹತ್ಯೆ, ಅನೈತಿಕ ಸಂಬಂಧ, ಹೆರಿಗೆ ನೋವು, ತಾಯಿಯ ಪಡಿಪಾಟಿಗಳು, ವೈಶ್ಯವಾಟಿಕೆ, ಜಾತಿಭೇದ, ವರ್ಣನೀತಿ, ಕೊಲೆ, ಕಳ್ಳತನ ಪ್ರಮುಖವಾಗಿದ್ದವು. ಅಂದು ಕೌಮಾನದಲ್ಲಿ ಸಾವನ್ನು ಜಯಿಸದೆ ಬಡತನ, ಸಿರಿತನದಲ್ಲಿ ಸೆಣಸಾಡುತ್ತಾ ಸಂಶೋಧನೆ ಮಾಡುತ್ತಾ ಹೊರಟ ಗುರುಗಳಿಗೆ ಮತ್ತೆ ಅದು ಪರಮಾತ್ಮನ ದಿವ್ಯ ಆಶೀರ್ವಾದದಿಂದ ಮತ್ತೆ ಅದೇ ಸಾವು, ನೋವು ಮತ್ತು ಬಡತನ ಸಿರಿತನದ ವಿರುದ್ಧ ಪರಿಹಾರವನ್ನು ಕಂಡುಹಿಡಿಯುವುದಕ್ಕೆ ನೇರ ಪ್ರೇರಣೆಯುಂಟಾಯಿತು. ಅದು
ವಿದಾತನ ಪುಣ್ಯ ಸುಕೃತವೇ ಎನ್ನಬಹುದು. ಇರಲಿ, ಗುರುಗಳು ಸಾವಿನ ವಿರುದ್ಧ ಸೆಣಸಾಟ ನಡೆಸುತ್ತಾ ಕಾಲದೊಂದಿಗೆ ಸಮರ ಸಾರುತ್ತಾ ಹೊರಟ ಅವರು ಸಂಶೋಧನಾ ಪ್ರಯಾಣದಲ್ಲಿ ಯಾರ ಸಾವನ್ನು ತಮ್ಮ ಸಂಶೋಧನಾ ಪ್ರಯಾಣದಲ್ಲಿ ಅಥವಾ ಬೋಧನಾ ಯಾದಿಗಳಲ್ಲಿ ಸೋಲುಣ್ಣಲಿಲ್ಲ. ಆದರೆ ಊರು ನೆರೆ ಕೆರೆ ಮತ್ತು ದೂರದ ಊರುಗಳಿಂದ ಶಾಂತ ಕೇಳಿ ತಮ್ಮ ಬಳಿಗೆ ಧಾವಿಸಿ ಬರುವ ಭಕ್ತ ಜನಗಳ ಕಾರ್ಯ ಸಮಸ್ಯೆಗಳನ್ನು ಬಗೆಹರಿಸತೊಡಗಿದ್ದರು. ಯಾವ ವಿಷಯದಲ್ಲೂ ಭಕ್ತ ಜನಗಳಿಗೆ ನಿರಾಶೆ ಮೂಡಿಸತೊಡಗಲಿಲ್ಲ. ಆದರೆ ಕಾಲಕ್ರಮೇಣ ಸಾವಿನ ವಿರುದ್ಧ ಎಲ್ಲೋ ಒಂದು ಕಡೆ ಸಾವನ್ನು ಭೇದಿಸಿ ಕಾಲವನ್ನು ಗೆಲ್ಲತೊಡಗಿದರು. ಕಣ್ಣು ಮುಂದೆಯೇ ಅವರ ಭಕ್ತ ಜನಗಳಲ್ಲಿ ಒಂದು ಸಾವು ನಡೆಯಿತು. ಆದರೆ ಈ ಸಾವಿಗೆ ಅವರು ಕಾರಣವಾಗಿರಲಿಲ್ಲ. ಇದಕ್ಕೆ ಪೋತಿ ವ್ಯಕ್ತಿ ಮತ್ತು ಆತನ ಮನೆಯವರೇ ನೇರ ಹೊಣೆಯಾಗಿದ್ದರು. ಅದೆಂದರೆ ಅಕ್ಕಿ ಆಲೂರಿನ ಪರಮಭಕ್ತೆ ಗೌರಮ್ಮಳ ಗಂಡನಿಗೆ ಮೊದಲ ಸಲ ಕಪ ಕ್ರೋಢೀಕರಣದಿಂದ ಗುರುಗಳೊಂದಿಗೆ ಬಂದಾಗ, ಗುರುಗಳೇ ಸ್ವತಃ ನಾನು ನೇರವಾಗಿ ನಿಮ್ಮ ಮನೆಗೆ ಬರುತ್ತೇನೆ ಎಂದು ಅಕ್ಕಿ ಆಲೂರಿಗೆ ಪ್ರಯಾಣಿಸಿ ರೋಗಿ ಶಿವಾನಂದಪ್ಪನನ್ನು ಕಂಡಾಗ ಅಥವಾ ಆತ ಗುರುಗಳ ದರ್ಶನ ಪಡೆದ ಕೂಡಲೇ ಹಾಸಿಗೆ ಹಿಡಿದವನು ಎದ್ದು ಕೂತಿದ್ದ. ಅಲ್ಲದೆ ಅವರ ಮನೆಯಲ್ಲಿ ಇನ್ನೇನು ಕ್ಷಣಗಳಲ್ಲಿ ಸತ್ತೇ ಹೋಗುತ್ತಾನೆಂದು ಸಂಬಂಧಿಗಳು ಅವನ ಸುತ್ತಲೂ ಸೇರಿದ್ದರು. ಆದರೆ ಗುರುಗಳ ದರ್ಶನದಿಂದ ಎದ್ದು ಕೂತ ಶಿವಾನಂದಪ್ಪನನ್ನು ನೋಡಿ ಆತನ ಒಡೆದಿ ಗೌರಮ್ಮ ಮತ್ತು ಅಲ್ಲಿನ ಜನಗಳು ಔಹಾರಿ ಗುರುಗಳಿಗೆ ವಂದಿಸಿದ್ದರು. ತರುವಾಯ ಗುರುಗಳು ಮಠಕ್ಕೆ ಹೊರಟು ಬಂದರು. ಆದರೆ ಮಾರನೇ ದಿವಸ ಶಿವಾನಂದಪ್ಪ ತನಗೆ ಗುರುಗಳ ದೆಸೆಯಿಂದ ಸಂಪೂರ್ಣ ಗುಣವಾಗಿದೆ ಎಂದು ಬೈಕ್ ಹಿಡಿದು ಹಾವೇರಿ ಸುತ್ತಮುತ್ತ ಪ್ರಯಾಣಿಸಿ ಮನೆಗೆ ಬಂದಿದ್ದರಿಂದ ಕಪದ ಸಮಸ್ಯೆ ಹಿಮ್ಮಡಿಸಿತು. ಅವನನ್ನು ಶೀಘ್ರವಾಗಿ ಗುರುಗಳ ಆಜ್ಞೆಯ ಮೇರೆಗೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಒಯ್ಯಲಾಯಿತು, ದಾಖಲಿಸಲಾಯಿತು. ಆದರೆ ದುರಾದೃಷ್ಟವಶಾತ್ ಆತ ಮಾರನೇ ದಿವಸ ಸಂಜೆ ವೇಳೆ ಮರಣ ಹೊಂದಿದ. ಆತ ಭಗವಾನ್ ಸರ್ವನಾಥರ ಭಸ್ಮವನ್ನು ಹಣೆಗೆ ಲೇಪಿಸಿಕೊಂಡು ಮರಣ ಹೊಂದಿದ್ದ. ಅದು ಅವನ ಪುಣ್ಯದ ಬಲವೇ ಸರಿ ಅನಿಸಿತು. ಆದರೆ ಇದೇ ಕಾರಣಕ್ಕೆ ಭಗವಾನ್ ಸರ್ವನಾಥರ ಈ ಚಮತ್ಕಾರಗಳಿಂದ ಗುರುಗಳ ಮೇಲೆ ಈ ಸಮಾಜ ಅವಮಾನಿಸಿ ಅನುಮಾನದಿಂದ ನೋಡತೊಡಗಿದ್ದರೂ ನೋಡಿತು.